ನನ್ನ ಮುಖದಿಂದ ಹೊರಸೂಸಲ್ಪಟ್ಟು ಕತ್ತಲೆ ಆವರಿಸಿದಂಥವನ ದೇದೀಪ್ಯಮಾನವಾಗಿ ಬೆಳಗುವುದಕ್ಕೆ ಪ್ರಾರಂಭವಾಯಿತಲ್ಲ. ನನ್ನ ಆಗಮನವನ್ನು ಅರಿತಂಥವನ ದೇವಿಯು ವಾಸಂತಿಕೆಯಾಗಿ ಮೈವತ್ತಲೋ ಎನ್ನುವಂತೆ ಸುಂದರವಾದ ಉದ್ಯಾನವನದ ನಿರ್ಮಾಣವಾಯಿತು. ನೋಡಬಾರದೆ ಮಾರುತನ ಬೀಸುವಿಕೆ, ವಸಂತನ ಆಗಮನ, ಶುಕ ಪಿಕಂಗಲ ಗಾಯನ, ಮಯೂರಿಯ ನರ್ತನ, ಪ್ರಕೃತಿಯ ಕೊಡುಗೆ ನನ್ನ ಪಾಲಿಗಾಯಿತು. ಬೀಸುವ ಮಾರುತನಲ್ಲಿ ತನ್ನ ಗಂಧವನ್ನು ವಿತರಿಸಿದಾಗ ಆಘ್ರಾಣಿಸಿದಂತ ಕಳ್ಳರು ಮತ್ತರಾಗಿ ಶೋಧನೆಗೆ ಮುಂದಾಗುತ್ತಾರೆ. ಅವರ ಮನಸ್ಸನ್ನು ಮತ್ತಷ್ಟು ಆಕರ್ಷಣೆಗೊಳಿಸುವುದಕ್ಕೆ ಬೇಕಾಗಿ ತಾಳ ಲಯಬದ್ಧವಾಗಿ ಆರೋಹಣ ಅವರೋಹಣಕ್ಕೆ ಅನುಸರಿಸಿ ಸುಮಧುರವಾದಂತಹ ಗಾಯನವನ್ನು ನಾನು ಹಾಡಬೇಕು. ಸಂಗೀತ ರುಗಮ ತಾನವನ್ನು ತಿಳಿಯುವ ಕುತೂಹಲದಿಂದ ದುಷ್ಟರು ಮುಂದತ್ತಿ ಬಂದ ಕಾಲದಲ್ಲಿ ನನ್ನ ಚೆಲುವಿಕೆಯನ್ನು ಕಂಡು ಮರುಳ